ಇಂದು ನಾವು ಅತಿ ಕಡಿಮೆ ವೆಚ್ಚದ ಡಿಸ್ಚಾರ್ಜ್ ಟ್ಯೂಬನ್ನು ನಮ್ಮ ಹತ್ತಿರ ಇರುವ ವಸ್ತುಗಳಿಂದ ಮಾಡುವ. ಇದಕ್ಕಾಗಿ ಹೈ ವೋಲ್ಟೇಜ್ ಸರ್ಕ್ಯೂಟು, ಡಿಸ್ಚಾರ್ಜ್ ಟ್ಯೂಬು ಹಾಗೂ ವ್ಯಾಕ್ಯೂಮ್ ಪಂಪು ಬೇಕಾಗುವು. ಇದರಲ್ಲಿಯ ಸರ್ಕ್ಯೂಟನ್ನು ಒಂದು ಕಟ್ಟಿಗೆಯ ಮಣೆಯ ಮೇಲೆ ಇಡಲಾಗಿದೆ. ಎರಡೂ ಬದಿಯಲ್ಲಿ 250 ವೋಲ್ಟ್ AC ವಿದ್ಯುತ್ ಪೂರೈಕೆ ಇದೆ. ಈ ಸರ್ಕ್ಯೂಟ್ದಿಂದಾಗಿ ಕೊನೆಯಲ್ಲಿ 2000 ವೋಲ್ಟ್ದಷ್ಟು ವಿದ್ಯುತ್ತು ಬಲಭಾಗದಲ್ಲಿ ನಿರ್ಮಾಣವಾಗುತ್ತದೆ. ಇಲ್ಲಿ T1 ಹಾಗೂ T2 ಟ್ರಾನ್ಸ್ಫಾರ್ಮರ್ಗಳಿವೆ. ಒಂದು ಟ್ರಾನ್ಸ್ಫಾರ್ಮರ್ T2 12 ವೋಲ್ಟ್ ಹಾಗೂ 3 ಆಂಪಿಯರ್ ಕರೆಂಟನ್ನು ಹಾಗೂ ಇನ್ನೊಂದು 12 ವೋಲ್ಟ್ ಹಾಗೂ 1 ಆಂಪಿಯರ್ ಕರೆಂಟನ್ನು ಪೂರೈಸುವುದು. 12 ವೋಲ್ಟ್ 3 ಆಂಪಿಯರ್ ರಿಲೇ ಮುಖಾಂತರ ರೆಕ್ಟಿಫೈ ಮಾಡಿದೆ ಹಾಗೂ ಅದನ್ನು ಇಗ್ನಿಷನ್ ಕಾಯಿಲದ ಪ್ರೈಮರಿಯಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ವಿಚ್ ಸಹಾಯದಿಂದ ಪೂರೈಸಿದೆ. ಇಗ್ನಿಷನ್ ಕಾಯಿಲು ಸ್ಕೂಟರ್ದಲ್ಲಿದ್ದಂತೆ ಇದೆ. ಇಗ್ನಿಷನ್ ಕಾಯಿಲು ಸ್ಕೂಟರ್ದಲ್ಲಿಯೇ ಪೆಟ್ರೋಲನ್ನು ಹೊತ್ತಿಸುತ್ತದೆ. ಇಲ್ಲಿ ಒಂದು ಹೈ ವೋಲ್ಟೇಜ್ 230 ವೋಲ್ಟದ ಕೆಪಾಸಿಟರನ್ನು ಕೂಡ ಜೋಡಿಸಲಾಗಿದೆ. ಇದು ಇಗ್ನೈಟರ್ ಕಾಯಿಲದ ಬ್ಯಾಕ್ EMFದಿಂದಾಗಿ ಉಂಟಾದ ಹೈ ವೋಲ್ಟೇಜನ್ನು ಹೀರಿಕೊಳ್ಳುವುದು. ಟ್ರಾನ್ಸ್ಫಾರ್ಮರದ T2 ಕಾಯಿಲು ರಿಲೇ ಕಾಯಿಲಕ್ಕೆ ಪವರ್ ಕೊಡುತ್ತದೆ ಹಾಗೂ ಈ ರಿಲೇ ಕಾಯಿಲು ಆನ್ ಆಫ್ ಮಾಡಿದಂತೆ ಇಗ್ನಿಷನ್ ಕಾಯಿಲದ ಪ್ರೈಮರಿಗೆ ಪವರ್ ಪೂರೈಸುತ್ತದೆ. ಈಗ ಡಿಸ್ಚಾರ್ಜ್ ಟ್ಯೂಬನ್ನು ಹೇಗೆ ಮಾಡುವ ಎಂಬುದನ್ನು ನಾವು ಕಂಡುಕೊಳ್ಳುವ. ಇದೆಲ್ಲ ಸರ್ಕ್ಯೂಟನ್ನು ನೀವು ಸರಿಯಾಗಿ ನೆನಪಿಟ್ಟರೆ ಗೊತ್ತಾಗುವುದು. ಇದು ಒಂದು ಬೋರೋಸಿಲ್ ಕ್ಯಾಪಿಲರಿ. ಇಲ್ಲಿಯ ರಬ್ಬರ್ ಮುಚ್ಚಳದಲ್ಲಿ ಇಂಜೆಕ್ಷನ್ ಸೂಜಿಯನ್ನು ಚುಚ್ಚಿ ಇಟ್ಟಿದೆ. ಈ ಎರಡು ಮುಚ್ಚಳಗಳನ್ನು ಬೋರೋಸಿಲ್ ನಲಿಕೆಯ ಎರಡು ಬದಿಗೆ ಗ್ಲೂದಿಂದ ಅಂಟಿಸಿದೆ. ಇದೇ ರೀತಿಯಲ್ಲಿ 4 ಸೆಂಟಿಮೀಟರ್ ಉದ್ದದ ಎರಡು ಬೋರೋಸಿಲ್ ನಲಿಕೆಗಳನ್ನು ತಯಾರಿಸಿ ಹೈ ವೋಲ್ಟೇಜ್ ಔಟ್ಪುಟ್ಟನ್ನು ವೈರ್ವನ್ನು ನಲಿಕೆ ಎರಡು ಬದಿಗೆ ಜೋಡಿಸಿಡಿ. ಇದರಲ್ಲಿಯ ಸಿರಿಂಜು ವ್ಯಾಕ್ಯೂಮ್ ಪಂಪಿನಂತೆ ಕೆಲಸ ಮಾಡುವುದು. ಇನ್ಪುಟ್ ಸ್ವಿಚ್ವನ್ನು ಆನ್ ಮಾಡಿದಾಗ ಡಿಸ್ಚಾರ್ಜ್ ಟ್ಯೂಬ್ದಲ್ಲಿ ಮಿಂಚಿನಂತೆ ಬೆಳಕು ಕಾಣುವುದು. ಈ ರೀತಿಯಾಗಿ ಇಂಜೆಕ್ಷನ್ ಟ್ಯೂಬ್ದಲ್ಲಿ ನಾವು ಅದನ್ನು ಒಳಗೆ ಬಿಡುತ್ತೇವೆ. ವ್ಯಾಕ್ಯೂಮ್ ಪಂಪ್ ಇರುವುದರಿಂದ ಅದು ಎಲ್ಲ ನಿರ್ವಾತವಾಗುವುದು. ಈಗ ಆನ್ ಆಫ್ ಮಾಡಿದಾಗ ಒಳಗೆ ಮಿಂಚು ಕಾಣಿಸತೊಡಗುವುದು. ನಿಮಗೆ ಕೇಳಿಸುವ ಕಿವಿಗಳು ಚಿಕ್ಕಿರುವ ಸಪ್ಪಳ ಟ್ರಾನ್ಸ್ಫಾರ್ಮರ್ದಿಂದಾಗಿ ಉಂಟಾಗಿದೆ. ಪ್ಲಂಜರ್ ಹವೆಯನ್ನು ಹೀರಿದಂತೆ ಎಲೆಕ್ಟ್ರಿಕ್ ಡಿಸ್ಚಾರ್ಜ್ ಆಗುವುದು. ಈ ಪ್ರಯೋಗದಲ್ಲಿ ಮೇಣಬತ್ತಿಯ ಉರಿಯುವ ಜಾಲೆಯ ಮೇಲೆ ಹೈ ವೋಲ್ಟೇಜ್ ಪರಿಣಾಮವನ್ನು ಕಂಡುಕೊಳ್ಳಬಹುದು. ವರ್ಟಿಕಲ್ ಎಲೆಕ್ಟ್ರೋಡ್ಗಳಿಗೆ ಹೈ ವೋಲ್ಟೇಜ್ ಪೂರೈಕೆ ಮಾಡಿದೆ. ಮೇಣಬತ್ತಿಯ ಜಾಲೆ ಎರಡು ಟಿನ್ ಪತ್ರಿಗಳ ಪಟ್ಟಿಯ ನಡುವೆ ಇದೆ. ವಿದ್ಯುತ್ ಪೂರೈಕೆಯಾದಂತೆ ಜಾಲೆ ಒಂದು ಬದಿಗೆ ಸರಿಯುವುದು. ಇನ್ನೊಂದು ಪ್ರಯೋಗದಲ್ಲಿ ಜೋತು ಬಿಟ್ಟ ಎರಡು ಎಲೆಕ್ಟ್ರೋಡ್ಗಳ ನಡುವೆ ಇರುವ ಎರಡು ಅಲ್ಯೂಮಿನಿಯಂ ಫಾಯಿಲ್ ಅದ ಮೇಲೆ ಹೈ ವೋಲ್ಟೇಜ್ ಪರಿಣಾಮವನ್ನು ಕಂಡುಹಿಡಿಯಬಹುದು. ಈ ಫಾಯಿಲ್ಗಳ ನಡುವೆ ಗ್ಲಾಸ್ ಪಟ್ಟಿ, ಇದು ಇನ್ಸುಲೇಟರ್ದಂತೆ ಕೆಲಸ ಮಾಡುವುದು. ಅದು ಡೈಎಲೆಕ್ಟ್ರಿಕ್ದಂತೆ ಕೆಲಸ ಮಾಡತೊಡಗುವುದು. ಕಾಜಿನ ಪಟ್ಟಿಯಲ್ಲಿ ಫೀಲ್ಡದ ಸಾಂದ್ರತೆ ಹೆಚ್ಚು, ಅವುಗಳ ನಡುವೆ ಇರುವ ಬಲ ಹೆಚ್ಚಾಗುವುದು. ಇದರಿಂದಾಗಿ ಎರಡು ಫಾಯಿಲ್ಗಳ ಸಮೀಪದಲ್ಲಿ ಬರುವು. ಇದನ್ನು ನಾವು ಈ ಪ್ರಯೋಗದಲ್ಲಿ ಸ್ಪಷ್ಟವಾಗಿ ಕಂಡುಕೊಳ್ಳಬಹುದು. Wow.
ದಿಸ್ ಇಸ್ ಅ